ಇಲ್ಲಿ UGCET ಮತ್ತು UGNET ಕನ್ನಡಿಗೆ ಕೆ ಕಡೆಯಿಂದ ಹೊಸ ಅಪ್ಡೇಟ್ನ ಬೆಳೆದಿದೆ. ಅದೇನಂತೆ ಇವರಲ್ಲಿ ಡಿಸ್ಕಸ್ ಮಾಡೋಣ. ಸೊ ವಿದ್ಯಾರ್ಥಿಗಳಿಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ ಕೆ ಎದವರು ಅಂತ ಕೂಡ ಹೇಳ್ಬೋದು. ಅದು ಏನಂತ ಹೇಳಿದರೆ, ಸೊ ಈ ಒಂದು ಅಪ್ಡೇಟ್ನ ನೀವು ಕೆ ವೆಬ್ಸೈಟಿಗೆ ಬಂದು ಚೆಕ್ ಮಾಡ್ಕೋಬೋದು. ಸೊ ಇಲ್ಲಿ ಕೂಡ ನೀವು ನೋಡ್ತಿರ್ಬೋದು. ಇಲ್ಲಿ ಫಸ್ಟಿಗೆ UGCET ಕ್ಯಾಂಡಿಡೇಟ್ಗೆ ನೋಡ್ಕೊಳ್ಳೋಣ. ಸೊ ಇಲ್ಲಿ ಕೊಟ್ಟಿದ್ದು ಏನಂತ ಹೇಳಿದರೆ, UGCET 2023 ಎರಡನೇ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಭಾಗವಹಿಸಲು ಅರ್ಹತೆ ಪಡೆಯಲು ದಾಖಲೆಗಳನ್ನು ಪರಿಶೀಲಿಸಿದ ಅಭ್ಯರ್ಥಿಗಳಿಗೆ ಆಫ್ಲೈನ್ ಪರಿಶೀಲನೆ ಅಂತ ಕೊಡಲಾಗಿದೆ. ಅಂದರೆ ಇವಾಗ ಇಂಜಿನಿಯರಿಂಗ್ ಆಗಿರ್ಬೋದು, ಆರ್ಕಿಟೆಕ್ಚರ್, ಯೋಗ ಮತ್ತು ನಾಚಪೂರ್ತಿ ಆಗಿರ್ಬೋದು, ಮತ್ತು ಫಾರ್ಮಸಿಸ್ ಕೋರ್ಸಸ್ ಆಗಿರ್ಬೋದು, ಫಾರ್ಮಸಿ ಕೋರ್ಸಸ್ ಆಗಿರ್ಬೋದು, ಎಲ್ಲ ಕೋರ್ಸ್ಗೆ ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡುವಂತ ಯಾರಾದರೂ ಅಂದ್ಕೊಂಡಿದ್ರೆ, ಸೊ ಇಂಥ ವಿದ್ಯಾರ್ಥಿ ಇನ್ನುವರೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ಇವಾಗ ಬೇಕಾದರೂ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಿಸ್ಕೋಬೋದು. ಸೊ ಈ ಥರ ಜಾಸ್ತಿ ವಿದ್ಯಾರ್ಥಿ ಇರಲ್ಲ, ಬಟ್ ಕೆಲವೊಬ್ಬರು ಇರ್ತಾರೆ. ಸೊ ಇದಕ್ಕಿಂತ ಮುಂಚೆ ಕೂಡ ನನಗೆ ಕೆಲವರು ಕೇಳ್ತಾ ಇದ್ರಿ, ಸೊ ನಮಗೆ KCET ಕೌನ್ಸಿಲಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಇಷ್ಟ ಇರುತ್ತೆ, ಬಟ್ ನಾವು ವೆರಿಫಿಕೇಷನಲ್ಲಿ ಅಟೆಂಡ್ ಆಗಿಲ್ಲ ಮತ್ತು ವೆರಿಫೈ ಮಾಡ್ಕೊಂಡಿಲ್ಲ ಡಾಕ್ಯುಮೆಂಟ್ನ ಹಂಗಂತ. ಸೊ ಈ ಎಲ್ಲ ವಿದ್ಯಾರ್ಥಿ ಇವಾಗ ಬೇಕಾದ್ರೂ ವೆರಿಫಿಕೇಷನಲ್ಲಿ ಅಟೆಂಡ್ ಆಗಿ. ಸೊ ಈ ಒಂದು ಲಿಂಕ್ ಇವಾಗ ಆ್ಯಕ್ಟಿವಿಟಿ ಇಲ್ಲ, ಜಸ್ಟ್ ಇವಾಗ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಆಮೇಲೆ KCET ಬಂದು ಇದರಲ್ಲಿ ಯಾವ ಡೇಟ್ನ ಕೊಟ್ಟಿರ್ತಾರೆ ಮತ್ತು ಏನೇನು ಇನ್ಸ್ಟ್ರಕ್ಷನ್ ಇರುತ್ತೆ, ಸೊ ಅದೆಲ್ಲ ನೋಡಿಕೊಂಡು ವೆರಿಫಿಕೇಷನ್ಗೆ ಅಟೆಂಡ್ ಆಗೋದಿರುತ್ತೆ. ಸೊ ಈ ಎಲ್ಲ ವಿದ್ಯಾರ್ಥಿ KCET ಸೆಕೆಂಡ್ ರೌಂಡ್ ಕೌನ್ಸಿಲಲ್ಲಿ ಪಾರ್ಟಿಸಿಪೇಟ್ ಮಾಡಿ ನೀವು ಆಪ್ಷನ್ನ ಹೊಸದಾಗಿ ಆ್ಯಡ್ ಮಾಡ್ಬೋದು. ಮತ್ತು ನಿಮ್ಮ ರ್ಯಾಂಕ್ ಪ್ರಕಾರ ಮತ್ತು ಪ್ರೈವೇಟ್ ಪ್ರಕಾರ ನಿಮಗೆ ಯಾವುದಾದ್ರು ಸೀಟ್ ಸಿಗೋದಿದ್ರೆ ಅದರಲ್ಲಿ ಸೀಟ್ ಅಲಾಟ್ಮೆಂಟ್ನ ಮಾಡಲಾಗುತ್ತೆ. ಸೊ ಹಾಗಾಗಿ ತಪ್ಪದೇ ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಅದಾನಂತರ ಹಾಗೆಯೇ UGCET ಕ್ಯಾಂಡಿಡೇಟ್ಗೆ ಒಂದು ಅಪ್ಡೇಟ್ನ ಕೊಡಲಾಗಿದೆ. ಸೊ ಈ ಒಂದು ಅಪ್ಡೇಟ್ ನಿನ್ನೆ ಬಂದಿದ್ದು, ಸೊ ಕೆಲವು ಇದ್ದು ನೋಡ್ಕೊಂಡಿರ್ಬೋದು, ಬಟ್ ಯಾರಾದ್ರು ನೋಡ್ಕೊಂಡಿಲ್ಲ ಅಂತ ಹೇಳಿದರೆ ಇವಾಗ ಬೇಕಾದರೂ ತಿಳ್ಕೊಳ್ಳಿ. ಏನಂತ ಹೇಳಿದರೆ, ಇದುವರೆಗೆ ಯಾರ್ಯಾರು ನೀಟ್ ಕೌನ್ಸಿಲ್ಗೋಸ್ಕರ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಥವಾ ಅಪ್ಲಿಕೇಶನ್ ಹಾಕಿಲ್ಲ, ಸೊ ಅಂಥ ವಿದ್ಯಾರ್ಥಿ ಇವಾಗ ಬೇಕಾದರೂ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಅಟೆಂಡ್ ಆಗ್ಬೋದು. ಸೊ ಇವಾಗ ನನಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೆ 24 to 25th ಅಪ್ ಟು 11:59 PM ಟೈಮಿಂಗ್ನ ಕೊಟ್ಟಿರ್ತಾರೆ. ಹಾಗೆಯೇ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೋಸ್ಕರ 28 August 11 AM to 1 PM ವರೆಗೆ ಟೈಮಿಂಗ್ನ ಕೊಟ್ಟಿರ್ತಾರೆ. ಸೊ ಈ ಎಲ್ಲ ಕ್ಯಾಂಡಿಡೇಟ್ ಡೈರೆಕ್ಟಾಗಿ KIFS ಬೆಂಗಳೂರಿಗೆ ಹೋಗಬೇಕಾಗುತ್ತೆ. ಅದಂತರ ಯಾರಾದ್ರು ಕ್ಯಾಂಡಿಡೇಟ್ ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ ಅಂತೇಳಿದರೆ ಅವ್ರು ಕೂಡ ವೆರಿಫಿಕೇಷನ್ಗೆ ಹೋಗ್ಬೋದು. ಅದಂತರ ಇನ್ನು ಬೇರೆ ಬೇರೆ ಕಂಡೀಷನ್ನ ಕೊಳಗಿದೆ. ಸೊ ಹಾಗಾಗಿ ಈ ಎಲ್ಲ ವಿದ್ಯಾರ್ಥಿ KCET ವಿಸಿಟ್ ಮಾಡಿ ಈ ಒಂದು PDFನ ಓಪನ್ ಮಾಡಿಕೊಂಡು ಕರೆಕ್ಟಾಗಿ ಓದ್ಕೊಳ್ಳಿ. ಸೊ ಇವಾಗ ಕೆ ಕಡೆ ಬಂದರೂ ಅಪ್ಡೇಟ್ ಇಷ್ಟ ಆಗಿತ್ತು. ಸೊ ಈ ಒಂದು ಇನ್ಫಾರ್ಮೇಷನ್ ಯಾರ್ಯಾರಿಗೆ ಬೇಕಾಗುತ್ತೆ ಅಂತ ಅನಿಸುತ್ತೆ, ಸೊ ಅವರಿಗೆಲ್ಲ ಶೇರ್ ಮಾಡಿ ಟ್ರೈ ಮಾಡಿ. ಜಾಸ್ತಿ ಪರವಾಗಿ ಸೇನ್ ಇಷ್ಟು ಟಡಾ.